ನಮಸ್ಕಾರ ಸ್ನೇಹಿತರೆ, ಮಿಸ್ಟರ್ ಕೀರಾ ಕೈಗೆ ಸ್ವಾಗತ. ಟ್ಯಾರೋ ರೀಡಿಂಗ್, ಎಕಾಶಕ್ ರೀಡಿಂಗ್ ಮತ್ತು ಕಸ್ಟಮೈಸ್ಡ್ ಕ್ರಿಸ್ಟಲ್ಗಾಗಿ ನಿಮ್ಮನ್ನು ಸಂಪರ್ಕಿಸಿ. ಮೇಷರಾಶಿ, ಆತ್ಮವಿಶ್ವಾಸ ಹೆಚ್ಚಾಗಿರುತ್ತದೆ. ಬಾಕಿ ಕೆಲಸಗಳನ್ನು ಮುಗಿಸಲು ಒಳ್ಳೆಯ ದಿನ. ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಅವಕಾಶ ಸಿಗಬಹುದು. ಮಾತಿನಲ್ಲಿ ಎಚ್ಚರಿಕೆ ಇರಲಿ. ಶುಭ ಬಣ್ಣ ಕೆಂಪು. ಶುಭ ಸಂಖ್ಯೆ 9. ವೃಷಭ ರಾಶಿ, ಹಣ ಮತ್ತು ಕುಟುಂಬದ ವಿಚಾರಗಳು ಮುಖ್ಯವಾಗುತ್ತವೆ. ಬರಬೇಕಿದ್ದ ಹಣದಲ್ಲಿ ಚಲನೆ ಕಾಣಬಹುದು. ಖರ್ಚು ಕಡಿಮೆ ಮಾಡಿ. ಸಂಗಾತಿಯೊಂದಿಗೆ ಉತ್ತಮ ಮಾತುಕತೆ ನಡೆಯುತ್ತದೆ. ಶುಭ ಬಣ್ಣ ಬಿಳಿ. ಶುಭ ಸಂಖ್ಯೆ 6. ಮಿಥುನ ರಾಶಿ, ಹೊಸ ಕರೆ ಅಥವಾ ಪರಿಚಯದಿಂದ ಅವಕಾಶ ಬರಬಹುದು. ಕೆಲಸದಲ್ಲಿ ನಿಮ್ಮ ಪ್ರತಿಭೆ ಗುರುತಿಸಲ್ಪಡುತ್ತದೆ, ಆದರೆ ಗೊಂದಲಕ್ಕೆ ಒಳಗಾಗಬೇಡಿ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ 5. ಕಟಕ ರಾಶಿ, ಹಳೆಯ ವಿಚಾರಗಳು ಮನಸ್ಸಿಗೆ ಬರಬಹುದು. ಕೆಲಸದಲ್ಲಿ ಯೋಜನೆಯೊಂದಿಗೆ ಮುಂದುವರಿಯಿರಿ. ಹಣದ ವಿಚಾರದಲ್ಲಿ ಆತುರ ಬೇಡ. ಹೆಚ್ಚು ಯೋಚಿಸುವುದನ್ನು ಕಡಿಮೆ ಮಾಡಿ. ಶುಭ ಬಣ್ಣ ಮುತ್ತಿನ ಬಿಳಿ. ಶುಭ ಸಂಖ್ಯೆ 2. ಸಿಂಹರಾಶಿ, ಪರಿಚಯಸ್ಥರ ಮೂಲಕ ಹೊಸ ಅವಕಾಶ ಸಿಗಬಹುದು. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಪ್ರಗತಿಗೆ ದಾರಿ ಕಾಣಬಹುದು. ಸಂಬಂಧಗಳಲ್ಲಿ ಹಠ ಬೇಡ. ಶುಭ ಬಣ್ಣ ಚಿನ್ನದ ಬಣ್ಣ. ಶುಭ ಸಂಖ್ಯೆ 1. ಕನ್ಯಾ ರಾಶಿ, ಕೆಲಸದ ಜವಾಬ್ದಾರಿ ಹೆಚ್ಚಾಗಬಹುದು. ನಿಮ್ಮ ಕೆಲಸ ಮೇಲಧಿಕಾರಿಗಳ ಗಮನ ಸೆಳೆಯಬಹುದು. ಕುಟುಂಬಕ್ಕೂ ಸಮಯ ನೀಡಿ. ಶುಭ ಬಣ್ಣ ತಿಳಿ ಹಸಿರು. ಶುಭ ಸಂಖ್ಯೆ 5. ತುಲಾರಾಶಿ, ಹೊಸ ವಿಷಯ ಕಲಿಯಲು ಮತ್ತು ಹೊಸ ದಾರಿ ಹಿಡಿಯಲು ಉತ್ತಮ ದಿನ. ವಿದ್ಯಾಭ್ಯಾಸ ಅಥವಾ ಪ್ರಯಾಣದಲ್ಲಿ ಪ್ರಗತಿ ಕಾಣಬಹುದು. ಒಂದು ವಿಷಯದಲ್ಲಿ ಸ್ಪಷ್ಟತೆ ಸಿಗುತ್ತದೆ. ಶುಭ ಬಣ್ಣ ಗುಲಾಬಿ. ಶುಭ ಸಂಖ್ಯೆ 6. ವೃಶ್ಚಿಕ ರಾಶಿ, ಹಣಕಾಸಿನಲ್ಲಿ ಎಚ್ಚರಿಕೆ ಅಗತ್ಯ. ಸಾಲ ಅಥವಾ ಹೂಡಿಕೆಯಲ್ಲಿ ಆತುರ ಬೇಡ. ಸಂಬಂಧಗಳಲ್ಲಿ ಅನುಮಾನ ಕಡಿಮೆ ಮಾಡಿ. ಶುಭ ಬಣ್ಣ ಕಡು ಕೆಂಪು. ಶುಭ ಸಂಖ್ಯೆ 8. ಧನುರಾಶಿ, ಪಾಲುದಾರಿಕೆ ಮತ್ತು ಸಂಬಂಧಗಳು ಮುಖ್ಯವಾಗುತ್ತವೆ. ಮಾತುಕತೆಯಿಂದ ಸಮಸ್ಯೆ ಪರಿಹರಿಸಬಹುದು. ಅವಿವಾಹಿತರಿಗೆ ಹೊಸ ಪರಿಚಯವಾಗಬಹುದು. ಶುಭ ಬಣ್ಣ ಹಳದಿ. ಶುಭ ಸಂಖ್ಯೆ 3. ಮಕರ ರಾಶಿ, ಕೆಲಸದ ಒತ್ತಡ ಹೆಚ್ಚಾಗಬಹುದು. ಸರಿಯಾದ ಯೋಜನೆಯಿಂದ ಎಲ್ಲವನ್ನೂ ನಿಭಾಯಿಸಬಹುದು. ಹಣದಲ್ಲಿ ಶಿಸ್ತು ಕಾಪಾಡಿಕೊಳ್ಳಿ. ಶುಭ ಬಣ್ಣ ಕಡು ನೀಲಿ. ಶುಭ ಸಂಖ್ಯೆ 8. ಕುಂಭರಾಶಿ, ಹೊಸ ಆಲೋಚನೆಗಳು ಮತ್ತು ಸೃಜನಶೀಲತೆಗೆ ಉತ್ತಮ ದಿನ. ನಿಮ್ಮ ಪ್ರತಿಭೆಗೆ ಅವಕಾಶ ಸಿಗಬಹುದು. ಪ್ರೀತಿಯ ವಿಚಾರದಲ್ಲಿ ಮಾತುಕತೆ ಹೆಚ್ಚಾಗುತ್ತದೆ. ಶುಭ ಬಣ್ಣ ಆಕಾಶ ನೀಲಿ. ಶುಭ ಸಂಖ್ಯೆ 4. ಮೀನರಾಶಿ, ಕುಟುಂಬದ ವಿಚಾರಗಳು ಮುಖ್ಯವಾಗುತ್ತವೆ. ಹಳೆಯ ಮನಸ್ತಾಪ ಪರಿಹಾರವಾಗಬಹುದು. ಖರ್ಚಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಶುಭ ಬಣ್ಣ ತಿಳಿ ಹಳದಿ. ಶುಭ ಸಂಖ್ಯೆ 7. ಇಂತಹ ರಾಶಿಫಲ ಮತ್ತು ಆಧ್ಯಾತ್ಮಿಕ ಮಾಹಿತಿಗಾಗಿ ಮಿಸ್ಟರ್ ಕೀರಾ ಅನ್ನು ಫಾಲೋ ಮಾಡಿ. ನಮಸ್ಕಾರ.